ಹಲೋ ಕುಕಿಂಗ್ ಲವರ್ಸ್, ವೆಲ್ಕಮ್ ಟು ರೇವಣಕಸ್ ಕಿಚನ್. ಇವತ್ತು ನಾವು ಕ್ಯಾಸಡಿಲ್ಲ ಮಾಡೋಣ. ಕ್ಯಾಸಡಿಲ್ಲ ಅಂದರೆ ಮೆಕ್ಸಿಕನ್ ಡಿಶ್, ಇದು ತುಂಬಾ ಈಸಿಯಾಗಿ ಮಾಡೋವಂಥದ್ದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಇದಕ್ಕೆ ನಿಮಗೆ ಬೇಕಾಗಿರೋದು ಇಷ್ಟೇ ಸಾಮಾನು. ಸೊ ಮೊದಲಿಗೆ ನಾನು ಮಶ್ರೂಮ್ ತೊಗೊಂಡಿದ್ದೀನಿ, ಸಣ್ಣದಾಗಿ ಹೆಚ್ಕೊಂಡಿರೋ ಮಶ್ರೂಮ್. ಅದರ ಜೊತೆಗೆ ಕ್ಯಾಪ್ಸಿಕಮ್, ಈರುಳ್ಳಿ ಎಲ್ಲ ಸಣ್ಣದಾಗಿ ಹೆಚ್ಕೊಂಡಿದ್ದೀನಿ. ಹಾಗೆ ಒಂದು ಬೌಲಷ್ಟು ಸ್ವೀಟ್ ಕಾರ್ನ್ ತೊಗೊಂಡಿದ್ದೀನಿ, ಅಂದರೆ ಜೋಳ. ಹಾಗೆ ಬೆಳ್ಳುಳ್ಳಿ, ಅದು ಕೂಡ ಸಣ್ಣದಾಗಿ ಹೆಚ್ಕೊಂಡಿರೋದು. ಹಾಗೆ ನಿಮಗೆ ಪೆಪ್ಪರ್ ಪೌಡರ್ ಕೂಡ ಬೇಕು, ಒಂದು ಸ್ಪೂನಷ್ಟು. ಚಿಲ್ಲಿ ಫ್ಲೇಕ್ಸ್, ಮಯೋನೀಸ್, ಇದೆಲ್ಲ ರೆಡಿಯಾಗಿ ಸಿಗೋಂಥದ್ದು. ಹಾಗೆ ಚೀಸ್, ಅದ್ರ ಜೊತೆಗೆ ಸ್ವಲ್ಪ ಬೆಣ್ಣೆ. ಈ ಚೀಸ್ ನೋಡಿ, ನಾನು ಮೊಜರಿಲ್ಲ ಚೀಸೇ ತೊಗೊತಾ ಇದ್ದೀನಿ. ಮೊಜರಿಲ್ಲ ಪಿಜ್ಜಾಗೆ ಏನು ಯೂಸ್ ಮಾಡ್ತೀವಿ ಆ ಚೀಸ್ನೇ ತೊಗೊಳ್ಳೋದು. ಈಗ ಪ್ಯಾನ್ ಆಲ್ರೆಡಿ ಕಾದಿದೆ. ಸೊ ನಾನು ಇದಕ್ಕೆ ಒಂದೆರಡು ಸ್ಪೂನಷ್ಟು ಬೆಣ್ಣೆ ಹಾಕ್ಕೊಂಡೆ. ಬೆಣ್ಣೆ ಏನಕ್ಕೆ ಉಪಯೋಗಿಸ್ತೀವಿ ಅಂದರೆ ಸ್ವಲ್ಪ ಆಲ್ಮೋಸ್ಟ್ ಸೇಮ್ ಟೇಸ್ಟ್ ಬರಬೇಕು ಅಂದರೆ ನೀವು ಬೆಣ್ಣೆ ಉಪಯೋಗಿಸಿದ್ರೆ ಒಳ್ಳೆಯದು. ಬೆಣ್ಣೆ ಇಲ್ಲ ಅಂದರೆ ತುಪ್ಪ, ತುಪ್ಪ ಇಲ್ಲಾಂದರೆ ಎಣ್ಣೆಲೂ ಫ್ರೈ ಮಾಡ್ಬೋದು, ನಡೆಯುತ್ತೆ. ಬಟ್ ಬೆಣ್ಣೆ ಅಥವಾ ತುಪ್ಪ ಅದರಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ. ಸೊ ಕಾದಿದ ನಂತರ ಈಗ ನಾನು ಗಾರ್ಲಿಕ್ ಅಂದರೆ ಬೆಳ್ಳುಳ್ಳಿನ ಫ್ರೈ ಮಾಡ್ಕೊತೀನಿ. ಇದು ತುಂಬ ಮೈಲ್ಡ್ ಆಗಿರುತ್ತೆ, ಇದು ಖಾರ ಇರಲ್ಲ, ಹಾಗಾಗಿ ಮಕ್ಕಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಅಪರೂಪಕ್ಕೆ ಮಾಡ್ಕೊಂಡು ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಆಲ್ಮೋಸ್ಟ್ ರೆಸ್ಟೋರೆಂಟಲ್ಲಿ ಹೇಗಿರುತ್ತೋ ಅದೇ ಟೇಸ್ಟ್ ಬರುತ್ತೆ. ನಾನು ಈರುಳ್ಳಿ ಕೂಡ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಚೆನ್ನಾಗಿ ಬ್ರೌನ್ ಆಗೋಷ್ಟು, ಕೆಂಪಗಾಗಷ್ಟು ಆಗೋ ತನಕ ಫ್ರೈ ಮಾಡ್ಕೊಳ್ಳೋಣ. ಈ ಕ್ಯಾಸಟಿಲ್ಲ ಅನ್ನೋದು ನಮ್ಮ ದೇಶದಲ್ಲಿ, ಇದು ಮೆಕ್ಸಿಕನ್ದು. ಸೊ ನೀವೇನಾದ್ರು ಹೊರದೇಶಕ್ಕೆ ಹೋದಾಗ ಅಂದರೆ USA ಹೋದಾಗ ಅಥವಾ UKಗೆ ಹೋದಾಗ ಟೂರಿಸ್ಟ್ ಆಗಿ ಹೋದಾಗ ಒಂದು ಎರಡು ದಿನ ಅಲ್ಲಿ ಫುಡ್ ಇಷ್ಟ ಆಗ್ಬೋದು, ಅಂದರೆ ಅಲ್ಲಿ ಪಿಜ್ಜಾ, ಬ್ರೆಡ್, ಬಟರ್ ಅಲ್ಲೇನು ಸಿಗುತ್ತೆ. ಅದು 4-5 ದಿನ ಆದಮೇಲೆ ನಿಮಗೆ ಬೋರ್ ಆಗಿಬಿಡುತ್ತೆ, ಅವಾಗ ನಿಮ್ಮ ಫುಡ್ ಇಷ್ಟ ಆಗಕ್ಕೆ ಸ್ಟಾರ್ಟ್, ಐ ಮೀನ್ ನಾವು ನಮ್ಮದು ಇಂಡಿಯನ್ ಫುಡ್ ಮಿಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಇಂಡಿಯನ್ ರೆಸ್ಟೋರೆಂಟ್ ಸಿಗುತ್ತೆ ಅಲ್ಲಿ, ಅಕಸ್ಮಾತ್ ಏನೋ ಸಿಗಲಿಲ್ಲ, ಇಂಡಿಯನ್ ರೆಸ್ಟೋರೆಂಟ್ ಕಾಣಿಸ್ಲಿಲ್ಲ ಅಂದರೆ ನಾವು ಕಣ್ಣು ಮುಚ್ಕೊಂಡು ಮೆಕ್ಸಿಕನ್ ರೆಸ್ಟೋರೆಂಟಿಗೆ ಹೋಗ್ಬೋದು. ಸೊ ಮೆಕ್ಸಿಕನ್ ರೆಸ್ಟೋರೆಂಟ್ ಕೂಡ ಅವರು ಮೆಕ್ಸಿಕನ್ಸ್ ಕೂಡ ನಮ್ಮ ಇಂಡಿಯನ್ಸ್ ಥರನೇ ಸ್ವಲ್ಪ ಖಾರ ಜಾಸ್ತಿ ತಿಂತಾರೆ. ಸೊ ಹಾಗೆ ಒಂದ್ಸತಿ ಮೆಕ್ಸಿಕನ್ ರೆಸ್ಟೋರೆಂಟ್ ಹೋದಾಗ ಈ ಕ್ಯಾಸಡಿಲ್ಲ ಅನ್ನೋದನ್ನ ನೋಡಿ ನಾವು ಟ್ರೈ ಮಾಡಿದ್ವಿ, ತುಂಬಾ ಚೆನ್ನಾಗಿತ್ತು. ಆವಾಗ ಇಂಡಿಯಾ ಬಂದು ನಾವೇ ಯಾಕೆ ತಿನ್ಬಾರ್ದು ಅಂತ ಹೇಳಿ ಟ್ರೈ ಮಾಡಿದ್ದು. ನೋಡಿ ಈಗ ಈರುಳ್ಳಿ ಆಲ್ರೆಡಿ ಕೆಂಪಾಗಿತ್ತು, ಫ್ರೈ ಆಗಿದೆ. ಅದ್ರ ಜೊತೆಗೆ ಈಗ ನಾನು ಕ್ಯಾಪ್ಸಿಕಮ್ ಕೂಡ ಹಾಕೊಂಡಿದ್ದೀನಿ. ಸ್ವೀಟ್ ಕಾರ್ನ್, ಸ್ವೀಟ್ ಕಾರ್ನ್ ಹಾಕ್ತಿದ್ದಂಗೆ ಮಕ್ಕಳಿಗೆ ಬೈ ಡಿಫಾಲ್ಟಾಗಿ ಇಷ್ಟ ಆಗ್ಬಿಡತ್ತೆ, ಮಕ್ಕಳಿಗೆ ನಮಗೂ ಇಷ್ಟ ಆಗುತ್ತೆ. ಜೊತೆಗೆ ಸಣ್ಣದಾಗಿ ಹೆಚ್ಕೊಂಡಿರೋ ಮಶ್ರೂಮ್. ಸೊ ಹೀಗೆ ಇದನ್ನೆಲ್ಲ ಚೆನ್ನಾಗಿ ಸ್ವಲ್ಪ ಕೂಡ ನೀರು ಹಾಕಲಿ, ಯಾಕಂದ್ರೆ ಅದರಲ್ಲಿ ನೀರು ಬಿಟ್ಕೊಳ್ಳುತ್ತೆ, ಅದರಲ್ಲಿ ಬೇಯ್ಕೊಳ್ಳಿ. ಇದು ಹಬೆಲೆ ಬೇಯಿಸ್ಕೊಳ್ಳೋಣ ಇದನ್ನು. ಇದ್ರ ಜೊತೆಗೆ ಇದು ಪಲ್ಯ ಆಗ್ತಾ ಇರಲಿ. ಇದು ಜೊತೆಗೆ ನಾನು ಈ ಕಡೆ ಮೈದಾ ಹಿಟ್ಟನ್ನ ಕಲಸಿಟ್ಕೊಂಡಿದ್ದೀನಿ. ಮೈದಾ ಹಿಟ್ಟಿಗೆ ಒಂದು ಸ್ಪೂನಷ್ಟು ಚಿರೋಟಿ ರವೆ ಕೂಡ ಹಾಕಿದ್ದೀನಿ. ಚೆನ್ನಾಗಿ ಒಂದು ಅರ್ಧ ತಾಸಷ್ಟು ನೆನೆಸಿದ್ದೆ ಇದನ್ನು. ನೋಡಿ ಚೆನ್ನಾಗಿ ನಾದಿ ಕಲಸಿರೋದು, ಎಷ್ಟು ಸಾಫ್ಟಾಗಿದೆ. ನಾವು ಕಲಸಿದ್ರೆ ಕೈಗೆ ಅಂಟಬಾರ್ದು, ನೋಡಿ ಸ್ವಲ್ಪ ಕೂಡ ಅಂಟ್ತಾ ಇಲ್ಲ, ಹಾಗೆ ಚೆನ್ನಾಗಿ ನಾದಿದ್ದೀನಿ. ಇದರಲ್ಲಿ ನಾವು ಚಪಾತಿ ಥರ ಲಟ್ಸ್ಕೊಳ್ಳೋಣ. ಚೆನ್ನಾಗಿ ಬೆಂದಿದೆ ಮಶ್ರೂಮ್ ಎಲ್ಲ. ಈಗ ಇದಕ್ಕೆ ಚಿಲ್ಲಿ ಫ್ಲೇಕ್ಸ್ ಹಾಕ್ತಾಯಿದ್ದೀನಿ. ಚಿಲ್ಲಿ ಫ್ಲೇಕ್ಸ್ ನಿಮಗೆ ಅಂಗಡೀಲಿ ರೆಡಿ ಕೂಡ ಸಿಗುತ್ತೆ, ಇದು ಪೆಪ್ಪರ್ ಪೌಡರ್, ಹಾಗೆ ಸ್ವಲ್ಪ ಉಪ್ಪು. ಚಿಲ್ಲಿ ಫ್ಲೇಕ್ಸ್ ಸಿಗಲಿಲ್ಲ ಅಂದರೆ ಬೇಜಾರೇನು ಬೇಡ. ಈ ಡಬ್ಬದಲ್ಲಿ ಆಲ್ರೆಡಿ ಇಟ್ಟಿರ್ತೀವಲ್ಲ ಕೆಂಪು ಮೆಣಸಿನಕಾಯಿ, ಆ ಮೆಣಸಿನಕಾಯಿ ಎಲ್ಲ ತೆಗೆದು ಕೆಳಗೆ ಏನು ಸ್ವಲ್ಪ ಪುಡಿ ಉದುರಿರುತ್ತಲ್ಲ ಅದೇ ಚಿಲ್ಲಿ ಫ್ಲೇಕ್ಸ್. ಸೊ ನೀವು ಅದನ್ನೇ ಹಾಕ್ಬೋದು. ಬಟ್ ಹಾಕಲಿಲ್ಲ ಅಂದ್ರೂ ನಡೆಯುತ್ತೆ, ಅದು ಬೇಕು ಅಂತಿಲ್ಲ, ನಮಗೆ ಸ್ವಲ್ಪ ಖಾರ ಬೇಕು ಅಂದಾಗ ಹಾಕ್ಕೊಳ್ಬೇಕು. ಸೊ ಹೀಗೆ ಅಲ್ಲಿ ಪಲ್ಯ ಆಲ್ರೆಡಿ ರೆಡಿ ಆಯಿತು. ಈಗ ಇದನ್ನು ಲಟ್ಸ್ಕೊಳ್ಳೋಣ. ಮೈದಾನ ಒಂದು ಚಪಾತಿ ಇರ್ತಾರ ರೌಂಡಾಗಿ ಲಟ್ಸ್ಕೊಳ್ಳೋಣ. ರೌಂಡ್ ಶೇಪಲ್ಲಿ ಮಾಡಬೇಕು, ಯಾಕಂದ್ರೆ ನಾವು ಇದನ್ನ ಅರ್ಧ ಚಂದ್ರ ಆಕಾರದಲ್ಲಿ ಕಟ್ ಮಾಡ್ತೀವಿ.
ಮತ್ತೆ ಇದು ಬಿಸಿ ಬಿಸಿಯಾಗಿ ತಿನ್ಬೇಕು, ಇದು ತಣ್ಣಗಾದ್ಮೇಲೆ ಚೆನ್ನಾಗಿರಲ್ಲ. ಯಾಕಂದ್ರೆ ಅಲ್ಲಿ ಇದಕ್ಕೆ ಚೀಸ್ ಹಾಕಿರ್ತೀವಿ ಎಲ್ಲ, ಮತ್ತೆ ಮೈದಾ ಹಾಕಿರೋದ್ರಿಂದ ಮೈದಾ ತಣ್ಣಗೆ ತಿಂದ್ರೆ ರಬ್ಬರ್ ಆಗ್ಬಿಡತ್ತೆ, ನಿಮಗೆ ಇಷ್ಟ ಆಗಲ್ಲ. ಹಾಗಾಗಿ ಬಿಸಿ ತಿನ್ಬೇಕು. ಹಾಗಾಗಿ ನಾವು ಲಟ್ಸ್ಕೊಂಡು ಇಲ್ಲಿ ರೆಡಿ ಇಟ್ಕೊಬೇಕು. ಅದ್ರ ಜೊತೆಗೆ ನಾನು ಚೀಸ್ ಕೂಡ ತುರಿದಿಡ್ಕೊಂಡ್ಬಿಡ್ತೀನಿ. ಯಾಕಂದ್ರೆ ಎಲ್ಲ ಫಟಾಫಟ್ ತಟ್ಟೆಗೆ ಡೈರೆಕ್ಟ್ ಆಗಿ ತವಾಯಿಂದ ಡೈರೆಕ್ಟಾಗಿ ತಟ್ಟೆಗೆ ಹಾಕಬೇಕು. ಸೊ ಹಾಗೆ ಬಿಸಿ ಬಿಸಿ ಇದೆ ಆಗ್ತಿನದು. ಹಾಗಾಗಿ ಇಲ್ಲಿ ಚೀಸ್ ಕೂಡ ನಾನು ಹಿಂಗೆ ತುರಿದಿಡ್ಕೊತೀನಿ, ಮೊಜರೆಲ್ಲ ಚೀಸ್. ಹಾಗೆ ಇನ್ನೊಂದು ಕಡೆ ಪಲ್ಯ ಕೂಡ ರೆಡಿ ಆಗಿದೆ. ನಾನು ಆಗಲೇ ಹೇಳಿದ್ದೆ ತುಂಬ ಥರ ಚೀಸ್ಗಳು ಸಿಗುತ್ತೆ, ನೀವು ನೋಡ್ಕೊಂಡು ತಗೊಳ್ಳಿ. ಮೊಜರೆಲ್ಲಾ ಚೀಸೇ ತೊಗೊಬೇಕು ಇದಕ್ಕೆ, ಈ ಪಿಜ್ಜಾಗೆ ಉಪಯೋಗಿಸ್ತಾರಲ್ಲ ಆ ಚೀಸದು. ನೋಡಿ ನಮ್ಮ ಹಂಚ್ ಕಾದಿದೆ. ಈಗ ನಮ್ಮ ಈ ಚಪಾತಿ ಅಂತ ಹೇಳೋಕ್ಕಾಗಲ್ಲ, ಯಾಕಂದರೆ ಇದು ಗೋಧಿ ಉಪಯೋಗಿಸಿಲ್ಲ ನಾವು, ಮೈದಾ ಉಪಯೋಗಿಸಿರೋದು. ಮೈದಾದಲ್ಲಿ ಮಾಡಿರೋಂತಹ ಚಪಾತಿ ಇದನ್ನು ಫ್ರೈ ಬೇಯಿಸ್ಕೊಳ್ಳೋಣ ಎರಡು ಕಡೆ. ಇದಕ್ಕೆ ಇದೇ ಬೇಕು ಅಂತಲ್ಲ, ಇದು ಅಗೇನ್ ಮತ್ತೆ ಹೊರದೇಶದಲ್ಲಿ ಟಾರ್ಟಿಲಾ ಅಂತ ಸಿಗುತ್ತೆ, ಇದೇ ಚಪಾತಿ ಥರನೇ ಇರುತ್ತೆ, ಅದನ್ನು ಉಪಯೋಗಿಸ್ತಾರೆ. ಈ ಟ್ಯಾಕೋಬೆಲ್ ಅಂತ ಒಂದು ಜಾಗ ಇಲ್ಲಿದೆ, ಅಲ್ಲಿಗೆ ಹೋದರೆ ನೀವು ಅದನ್ನು ನೋಡ್ಬೋದು, ಟಾರ್ಟಿಲಾ ಅಂತ ಹೇಳ್ತಾರೆ. ನಾವು ಇದು ಮನೆ ಮಾಡೋದ್ರಿಂದ ತುಂಬಾ ಈಸಿ, ಮೈದಾ ಐಟಲ್ ಮಾಡ್ಕೊಳ್ಳೋಣ. ಸೊ ನೋಡಿ ನಾನು ಎರಡು ಕಡೆ ಚೆನ್ನಾಗಿ ಬೇಯಿಸ್ತಾ ಇದ್ದೀನಿ. ನಾನು ಆಗಲೇ ಹೇಳ್ದಂಗೆ ಇದನ್ನು ಅರ್ಧ ಚಂದ್ರಾಕಾರದಲ್ಲಿ ಮಡಚಬೇಕು, ಹಾಗಾಗಿ ಅದಷ್ಟು ರೌಂಡ್ ಇದ್ರೆ ಚೆನ್ನಾಗಿರುತ್ತೆ. ನಮ್ದು ಅಷ್ಟು ರೌಂಡ್ ಆಗಲಿಲ್ಲ. ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ಇದಕ್ಕೆ ಪಲ್ಯ ಆಲ್ರೆಡಿ ನಾವು ರೆಡಿ ಇಟ್ಕೊಂಡಿದ್ವಿ ಅಲ್ಲ, ಪಲ್ಯ ಆಲ್ರೆಡಿ ಆಗಿದೆ. ಇದನ್ನ ಒಂದ್ ಸೈಡಲ್ಲಿ ಹಾಕಿ, ಯಾಕಂದ್ರೆ ನಾವು ಇದನ್ನ ಮಡಚಬೇಕು. ಹಾಗಾಗಿ ನಾವು ಇದನ್ನ ಎಲ್ಲ ರೆಡಿ ಇಟ್ಕೊಂಡು ಆಮೇಲೆ ಇದನ್ನ ತವಾದಲ್ಲಿ ಇಟ್ಬಿಟ್ಟು ಫ್ರೈ ಮಾಡೋದು. ಈಗ ಅದಕ್ಕೆ ಚೆನ್ನಾಗಿ ಮೇಲ್ಗಡೆ ಚೀಸ್ ತುಂಬಿ, ಅದಕ್ಕೆ ತುರಿದಿಟ್ಕೊಂಡಿರೋ ಚೀಸ್ ಚೆನ್ನಾಗಿ ಹಾಕಿ ಇದನ್ನ ಈಗ ಅದನ್ನ ಮಡಚಿ, ಹೀಗೆ ಅರ್ಧ ಚಂದ್ರಾಕಾರದಲ್ಲಿ ಮಡಚಿಬಿಟ್ಟು ಒಂದೇ ಸೆಕೆಂಡ್ ಒಂದೆರಡು ಸತಿ ಆ ಕಡೆ ಈ ಕಡೆ ಮಾಡಿದ್ರೆ ಅದು ಎರಡು ಕಡೆ. ಅದಕ್ಕೆ ಜಾಸ್ತಿ ಬೇಯೋದು ಬೇಕಾಗಿಲ್ಲ, ಯಾಕಂದ್ರೆ ಪಲ್ಯ ಆಲ್ರೆಡಿ ಆಗಿರೋದು. ಚೀಸ್ ಸ್ವಲ್ಪ ಬೇಗ ಹೊಂದ್ಕೊಂಡ್ಬಿಡುತ್ತೆ, ಅದು ಹಿಂಗೆ ಸ್ವಲ್ಪ ಪ್ರೆಸ್ ಮಾಡಿ, ಯಾಕಂದ್ರೆ ಎರಡು ಕಡೆ ಚೆನ್ನಾಗಿ ಅಂಟ್ಕೊಳ್ಳಿ ಅಂತ. ಕೆಸರೆಲ್ಲ ಆಲ್ಮೋಸ್ಟ್ ಆಗೆ ಹೋಯಿತು. ಈಗ ಇದನ್ನು ನಾವು ಕಟ್ ಮಾಡೋಣ. ನಾನು ಒಂದು ಕೈಯಲ್ಲಿ ಮಕ್ಚಕಾಯಿ, ಇನ್ನೊಂದು ಕೈಯಲ್ಲಿ ಚಾಕು ಉಪಯೋಗಿಸ್ತಾ ಇದ್ದೀನಿ. ಚಾಕು ಉಪಯೋಗಿಸಿ ಇದನ್ನು ಅರ್ಧ ಕಟ್ ಮಾಡ್ತೀನಿ. ಕಟ್ ಮಾಡಿ ಡೈರೆಕ್ಟಾಗಿ ಸರ್ವಿಂಗ್ ಪ್ಲೇಟಲ್ಲಿ ಹಾಕಿದ್ರೆ ನಮ್ಮ ಕ್ಯಾಸಡಿಲ್ಲಾ, ವೆಜ್ ಕ್ಯಾಸಡಿಲ್ಲಾ ರೆಡಿ ಆಗಿದೆ. ವೆಜ್ ಕ್ಯಾಸಡಿಲ್ಲ ಇದನ್ನ ಮಯೋನೀಸ್ ಜೊತೆ ತಿನ್ನೋಕ್ಕೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಯಮ್ಮಿ ಆಗಿರುತ್ತೆ. ಮಕ್ಕಳ ಫೇವ್ರೇಟ್ ಡಿಶ್ ಕೂಡ ಹೌದು, ಇದು ತುಂಬಾ ಇಷ್ಟಪಡ್ತಾರೆ. ಮೆಕ್ಸಿಕನ್ ಡಿಶ್ ಕ್ಯಾಸಡಿಲ್ಲ, ನೀವು ಟ್ರೈ ಮಾಡಿ, ಇಷ್ಟ ಆಯಿತು ಇಲ್ವ ಅಂತ ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇದು ವೆಜ್ ಕ್ಯಾಸಡಿಲ್ಲ, ಇದರಲ್ಲಿ ಕೆಲವರು ಎಗ್ ಕ್ಯಾಸಡಿಲ್ಲ ಮಾಡ್ತಾರೆ, ಚಿಕನ್ ಕ್ಯಾಸಡಿಲ್ಲ ಕೂಡ ಮಾಡ್ತಾರೆ. ಮಶ್ರೂಮ್ ಬದಲು ಚಿಕನ್ ಅಥವಾ ಎಗ್ ಉಪಯೋಗಿಸ್ಬೋದು, ತುಂಬ ಚೆನ್ನಾಗಿರುತ್ತೆ, ನೀವು ಟ್ರೈ ಮಾಡಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೂ ಬೆಲ್ ಐಕಾನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಥ್ಯಾಂಕ್ ಯು.